ಸೌತ್ ಕೆನರಾ ಫ್ರಿಡ್ಜಸ್ ಸುಮಾರು 15 ವರ್ಷಗಳಿಂದ ವಾಟರ್ ಕೂಲರ್, ಬಾಟಲ್ ಕೂಲರ್ ಹಾಗೂ ಡೀ ಫ್ರೀಜರ್ಗಳನ್ನು ತಯಾರಿಸುತ್ತಿದ್ದು ಮಾರುಕಟ್ಟೆಯಲ್ಲಿ ಅತಿ ಹೆಚ್ಚು ಪ್ರಸಿದ್ಧಿಯನ್ನು ಪಡೆದಿದೆ. ದೇವಸ್ಥಾನ, ಶಾಲಾ, ಕಾಲೇಜ್, ಹೋಟೆಲ್, ಬಾರ್ ಅಂಡ್ ರೆಸ್ಟೋರೆಂಟ್, ಪೆಟ್ರೋಲ್ ಪಂಪ್, ಮಸೀದಿ ಹಾಗೂ ಸಂಘ ಸಂಸ್ಥೆಗಳಿಗೆ ಸುಮಾರು 10,000ಕ್ಕೂ ಮಿಕ್ಕಿದ ವಾಟರ್ ಕೂಲರ್ಗಳನ್ನು ಕರ್ನಾಟಕ, ಕೇರಳ ಮತ್ತು ಆಂಧ್ರ ಪ್ರದೇಶಗಳಿಗೆ ಪೂರೈಸಿದೆ. ಈ ಸಂಸ್ಥೆಯಲ್ಲಿ ನುರಿತ ಅನುಭವಸ್ಥ ಕೆಲಸಗಾರರಿದ್ದು ಉತ್ತಮ ಸೇವಾ ಸೌಲಭ್ಯಗಳನ್ನು ಒದಗಿಸಿ ಗ್ರಾಹಕರ ಪ್ರೀತಿ, ವಿಶ್ವಾಸ, ಮೆಚ್ಚುಗೆಗೆ ಪಾತ್ರವಾಗಿದೆ. ವಾಟರ್ ಕೂಲರ್, ಬಾಟಲ್ ಕೂಲರ್, ಡೀ ಫ್ರೀಜರ್ಗಳು ಹಾಗೂ ಇನ್ನಿತರ ರೆಫ್ರಿಜರೇಟರ್ ಡಿವೈಸ್ಗಳು ಇಲ್ಲಿ ಕೈಗೆಟುಕುವ ದರದಲ್ಲಿ ಲಭ್ಯ. ಸೌತ್ ಕೆನರಾ ಫ್ರಿಡ್ಜಸ್, ಇಂಡಸ್ಟ್ರಿಯಲ್ ಏರಿಯಾ, ಕಡಲಕೆರೆ, ಕೊಡ್ಯಡ್ಕ, ಅನ್ನಪೂರ್ಣೇಶ್ವರಿ ಟೆಂಪಲ್ ರೋಡ್, ಮೂಡಬಿದ್ರೆ.